ಹೆಲೋ ಎವ್ರಿವನ್, ವೆಲ್ಕಮ್ ಟು ಮೈ ಚಾನಲ್ ಕವಿತಾ ವ್ಲಾಗ್ಸ್. ಆ್ಯಂಡ್ ಇವತ್ತು ಬಂದು ಮನೇಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಕಷಾಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಕೊನೆವರೆಗೂ ವಿಡಿಯೋನ ವಾಚ್ ಮಾಡಿ. ಸೊ ನೀವು ಕಷಾಯ ಮಾಡೋದಕ್ಕೆ ಇಲ್ಲಿ ನಾನು 2 ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಸೊ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಅದು ಕುದಿಸಿದ ನಂತರ 2 ಗ್ಲಾಸ್ ನೀರು ಹೋಗಿ 1 ಗ್ಲಾಸ್ ನೀರು ಆಗಬೇಕು. ಸೊ ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವು ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಸೊ ಇಲ್ಲಿ ಈ ಪೌಡರ್ ಬಂದುಬಿಟ್ಟು ಜೀರಿಗೆ ಮತ್ತು ಮೆಣಸಿನ ಸ್ವಲ್ಪ ಲೈಟಾಗಿ ಹುರಿದುಬಿಟ್ಟು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇನ್ಸ್ಟೆಂಟಾಗಿ ಯೂಸ್ ಮಾಡೋಣ ಅಂದ್ಬಿಟ್ಟು ಸೊ ಅದನ್ನ ಇಲ್ಲಿ ಹಾಕ್ತಾಯಿದ್ದೀನಿ 2 ಸ್ಪೂನಷ್ಟು. ಮತ್ತು ಸ್ವಲ್ಪ ಚಕ್ಕೆ, ಒಂದು 4 ಲವಂಗ. ಸೊ ಇದು ಒಂದು 10 ml ತೊಗೊಂಡ್ರೆ ಸಾಕು. ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ಇರೋರಿಗೆಲ್ಲರಿಗೂ ಮಾಡ್ತಾ ಇರೋದು. ಸೊ ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆನ ಕೂಡ ನಾನು ಹಾಕ್ತಾಯಿದ್ದೀನಿ. ಸೊ ಮೇಲ್ಗಡೆ ಅದು ಇನ್ನೂ ಸ್ವಲ್ಪ ಜೀರಿಗೆ ಫ್ಲೇವರ್ ಜಾಸ್ತಿ ಸಿಗಲಿ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಶುಂಠಿ, ಪುದೀನ ಮತ್ತು ತುಳಸಿ ಎಲೆ ಮತ್ತು ಇದು ಕೆಮ್ಮಿಗೆ ಪತ್ರೆ ಯೂಸ್ ಮಾಡ್ತಾರಲ್ಲ ಆ ಪತ್ರೆ ಕೂಡ ಹಾಕ್ತಾಯಿದ್ದೀನಿ. ಸೊ ಈ ಲಿಕ್ವಿಡಲ್ಲಿ ಸ್ವಲ್ಪ ನಾನು ಅರಿಶಿನದ ಪುಡಿ ಹಾಕಿದ್ದೀನಿ. ಆಲ್ಮೋಸ್ಟ್ 1 ಸ್ಪೂನಷ್ಟು ಅರಿಶಿನದ ಪುಡಿ ಹಾಕಿದ್ದೀನಿ. ಇವಾಗ ನಿಮ್ಮ ಹತ್ರ ರುಬ್ಬೋ ಕಲ್ಲು ಈ ಥರದ್ದು ಏನಾದರೂ ಇತ್ತಂದರೆ ಶುಂಠಿನ ಮತ್ತು ಮಿಕ್ಕಿದ ಎಲೆ ಏನೇನಿದೆ ಅದು ಪತ್ರೆ ಇರ್ಬೋದು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಿ ಅದು ಜ್ಯೂಸ್ ಅನ್ನೋದನ್ನು ಬಿಡ್ಕೊಳ್ಬೇಕು. ಅಲ್ಲಿವರೆಗೂ ಅದನ್ನು ಪೇಸ್ಟಾಗಿ ಮಾಡ್ಕೊಳ್ಳಿ. ಇದನ್ನು ಮಿಕ್ಸಿಯಲ್ಲೆಲ್ಲ ಹಾಕಿ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಈ ಥರ ಕಲ್ಲೇನಾದರೂ ಇದ್ದರೆ ಅದನ್ನು ಜಜ್ಜಿಬಿಟ್ಟು ಚೆನ್ನಾಗಿ ಜಜ್ಜಿ ಯೂಸ್ ಮಾಡಿ. ಆ್ಯಂಡ್ ನಾನು ಶುಂಠಿನ ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ಮಣ್ಣು ಅದೆಲ್ಲ ಏನೂ ಇರಲ್ಲ. ಸೊ ನೀಟಾಗಿ ತೊಳೆದು ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ನಾರ್ಮಲಾಗಿ ನೀವು ಒಂದು ದಿವಸ ಬಿಟ್ಟು ಇನ್ನೊಂದು ದಿವಸ ಅಂದರೆ ಆಲ್ಟರ್ನೇಟ್ ಡೇಸ್ ನೀವು ಈ ಮಿಶ್ರಣ ಮಾಡಿಕೊಂಡು ಇಂಟೇಕ್ ಮಾಡೋದ್ರಿಂದ ನಿಮಗೆ ಥ್ರೋಟಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಇರ್ಬೋದು, ಇಲ್ಲ ಥ್ರೋಟ್ ಪೇಯ್ನ್ ಇರ್ಬೋದು, ಕೋಲ್ಡ್ ಇರ್ಬೋದು. ನಿಮಗೇನಾದರೂ ಜಾಸ್ತಿ ಕೋಲ್ಡ್ ಆಗಿ ಕಫ ಅಂಶ ಏನಾದರೂ ನಿಮಗೆ ಕ್ರಿಯೇಟ್ ಆಗಿದೆ ಅಂತಂದರೆ ಸೊ ಮೆಣಸು ಸ್ವಲ್ಪ ಜಾಸ್ತಿ ಈ ಒಂದು ಲಿಕ್ವಿಡಲ್ಲಿ ಯೂಸ್ ಮಾಡ್ಕೊಳ್ಳಿ. ಸೊ ದಟ್ ನಿಮಗೆ ಕಫ ಅನ್ನೋದು ಕರಗಿ ಅದು ಆಚೆ ಬಂದುಬಿಡುತ್ತೆ, ಅಲ್ಲೇ ಸ್ಟಕ್ ಆಗೋದಿಲ್ಲ. ಸೊ ಇದನ್ನು ನೀವು ಜಾಸ್ತಿ ಕುಡಿಯೋಕ್ಕೆ ಹೋಗಬೇಡಿ. ಇದು ಜಾಸ್ತಿ ಹೀಟ್ ಆಗಿಬಿಡುತ್ತೆ. ಬಾಡಿ ಹೀಟ್ ಆದರೂ ಕೂಡ ನಿಮಗೆ ಬಾಡಿ ಟೆಂಪ್ರೇಚರ್ ಬಂದುಬಿಡುತ್ತೆ. ಸೊ ಆದ್ದರಿಂದ ವಾರದಲ್ಲಿ ಒಂದು 3 ಸತಿ ತೊಗೊಳ್ಳಿ ಸಾಕು. 3 ಸತಿ ತೊಗೊಂಡು ಬೆಳಗ್ಗೆ ಒಂದು ಸತಿ ಮತ್ತು ಮಲಗೋಬೇಕಾದ್ರೆ 1 ಗ್ಲಾಸಷ್ಟು ಕುಡಿದು ಒಂದು 10 to 20 ml ಸಾಕು. ಒಂದು ಮನುಷ್ಯನಿಗೆ ಅಷ್ಟು ಸಾಕು. ಸೊ 20 ml ಅಂತಂದರೆ 10 ml ಬೆಳಗ್ಗೆ ಮತ್ತು 10 ml ರಾತ್ರಿ. ಸೊ ಇಷ್ಟನ್ನು ನೀವು ತೊಗೊಳ್ತಾ ಹೋದ್ರಂದರೆ ನಿಮಗೆ ಗಂಟ್ಲಲ್ಲಿ ಯಾವುದೇ ಪ್ರಾಬ್ಲಮ್ ಇರಲ್ಲ, ಕೋಲ್ಡ್ ಇರಲ್ಲ, ನಿಮ್ಮ ಬಾಡಿ ಏನಿರುತ್ತೆ ಟ್ಯೂನಪ್ ಆಗುತ್ತೆ. ಸೊ ನಿಮಗೆ ಯಾವುದೇ ರೀತಿಯಾದಂಥ ಎಕ್ಸ್ಟರ್ನಲ್ ವೈರಸಸ್ ಆಗಲಿ ಏನೂ ನಿಮ್ಮ ಬಾಡಿಗೆ ಅಫೆಕ್ಟ್ ಆಗೋದಿಲ್ಲ. ಸೊ ನಾನು ತೋರಿಸಿದ್ನಲ್ಲ ಆ ರೀತಿ ಪೇಸ್ಟಾಗಿ ಮಾಡ್ಕೊಂಡಿದ್ದ ನಂತರ ಅದನ್ನು ನೀರಲ್ಲಿ ಚೆನ್ನಾಗಿ ಆ್ಯಡ್ ಮಾಡಿಕೊಂಡು ಇದ್ರ ಜೊತೆಗೆ ನಾನು ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ತೀನಿ. ಸೊ ಸಾಲ್ಟ್ ಆ್ಯಡ್ ಮಾಡೋದ್ರಿಂದ ನಮ್ಮ ಮನೇಲಿ ಇರುವಂಥ ಬೇಸಿಕ್ ಐಟಮ್ಸ್ಗಳನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹೊರಗಡೆಯಿಂದ ಬೇರೆ ಬೇರೆ ಎಲೆಗಳೆಲ್ಲ ಯೂಸ್ ಮಾಡಿ ಅಂತ ಹೇಳಲ್ಲ. ಬಿಕಾಸ್ ನಮ್ಮ ಮನೇಲಿ ಏನಿದೆ ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ನಿಮಗೇನಾದರೂ ಸ್ವಲ್ಪ ಬೇವಿನ ಸೊಪ್ಪು ಸಿಕ್ಕಿದ್ರೂ ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ಳಿ. ಆದರೆ ಜಾಸ್ತಿ ಹಾಕೋಕ್ಕೆ ಹೋಗ್ಬಿಡಿ, ಕಹಿ ಅಂಶ ಜಾಸ್ತಿ ಇರುತ್ತೆ, ನಿಮಗೆ ಕಷಾಯ ಕುಡಿಯೋದಕ್ಕಾಗೋದಿಲ್ಲ. ಸೊ ಆದಷ್ಟು ಸ್ವಲ್ಪ ಹಾಕ್ಕೊಳ್ಳಿ. ಇನ್ನೂ ಒಳ್ಳೇದೇನಂತಂದರೆ ಬೇವಿನ ಸೊಪ್ಪು ಎಲೆ ಒಂದು ದಿನಕ್ಕೆ 1 ಎಲೆ, ಅದರ ಜೊತೆಗೆ ಸ್ವಲ್ಪ ಕಲ್ಲುಪ್ಪು, ಅರಿಶಿನ ಮತ್ತು ಲವಂಗ ಇದನ್ನು ಎಲೆ ಅಡಿಕೆ ಥರ ಹಾಕ್ಕೊಂಡು ಅಗದು ಆ ರಸವನ್ನು ನುಂಗಿದ್ರೂ ಕೂಡ ನಿಮಗೆ ತುಂಬಾ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಆ್ಯಂಡ್ ಇದನ್ನು ನಾವು ಹೇಳಬೇಕಂದ್ರೆ ಆಲ್ಟರ್ನೇಟ್ ಡೇಸ್ ನಾವೆಲ್ಲರೂ ಮನೇಲಿ ಎಲ್ಲರೂ ತೊಗೊಳ್ತಾ ಇದ್ವಿ. ಸೊ ಇದು ಚೆನ್ನಾಗಿ ಕುದಿದ ನಂತರ 2 ಗ್ಲಾಸ್ ನೀರು ಹಾಕಿರೋದ್ರಿಂದ 1 ಗ್ಲಾಸಷ್ಟು ಕಷಾಯ ನಿಮಗೆ ಸಿಗಬೇಕು. ಅದು ಸಿಕ್ಕಿದ ಮೇಲೆ ಸ್ಟ್ರೈನ್ ಮಾಡಿಕೊಂಡು ಅದನ್ನು ದಿನ ಸೇವಿಸ್ತಾ ಇದ್ದರೆ ನಿಮಗೆ ಯಾವುದೇ ರೀತಿಯಾದ ಡಿಸ್ಟರ್ಬೆನ್ಸ್ ಆಗಲಿ, ಥ್ರೋಟ್ ಪ್ರಾಬ್ಲಮ್ಸ್ ಆಗಲಿ ಏನೂ ಇರೋದಿಲ್ಲ. ಈ ಟೈಮಲ್ಲಿ ನಮಗೆ ಬೇಸಿಕ್ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಕಷಾಯ ಮಾಡಿಕೊಂಡು ನಮ್ಮವ್ರನ್ನ ಎಲ್ಲರನ್ನೂ ಹುಷಾರಾಗಿ ನೋಡ್ಕೊಳ್ಳೋಣ. ಸೊ ಈ ವ್ಲಾಗ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ನಿಮಗೂ ಆ ರೀತಿ ಅನಿಸಿದೆ ಅಂದರೆ ಸೊ ಮೇಕ್ ಶ್ಯೂರ್ ಯು ಕ್ಲಿಕ್ ಆನ್ ದಟ್ ಲೈಕ್ ಬಟನ್, ಶೇರ್ ಮಾಡಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ. ಇದು ಯಾರಿಗಾದರೂ ಹೆಲ್ಪ್ ಆಗ್ಬೋದು ಹೂ ಆರ್ ಇನ್ ನೀಡ್. ಸೊ ಕೀಪ್ ವಾಚಿಂಗ್, ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್, ಬಿ ಸೇಫ್.